ಸಾವಿನ ಹಾಗೆ ಶೋಭೆಯನ್ನು ಕರಿತರಕ್ಕೆ ನೂರು ಆಳುಗಳು ಕಳಿಸಿದ್ರು ಇನ್ನೂ ಅವರು ಸುಳಿವೇ ಇಲ್ಲವಲ್ಲ. ಅವರ ಅಂಬೆಯನ್ನು ಚುಂಬಿಸಬೇಕೆಂದ್ರೆ ಅಂಬಾಗಾಲಲ್ಲಿ ತಿರುಗಾಡ್ತಾ ಇದ್ದಾರ ನನ್ನ ಮಕ್ಕಳು. ಬರಲಿ ಬರಲಿ ಯಾರಮ್ಮ ನೀನು ನೋಡಿ, ನೀವೇ ನನ್ನನ್ನು ಕಾಪಾಡಬೇಕು. ಅಲ್ಲಿ ನಾಲ್ಕು ಜನ ನನ್ನನ್ನು ಪೆಣ್ಣಟ್ಟಿ ಬರ್ತಾ ಇದ್ದಾರೆ. ದಯವಿಟ್ಟು ನೀವೇ ನನ್ನನ್ನು ಕಾಪಾಡಿ. ಭಯಪಡಬೇಡ, ನಿನ್ನ ರಕ್ಷಣೆಗಾಗಿ ನಾನಿದ್ದೇನೆ. ಈ ಹೊತ್ತು ಹೊರದ ದಾರಿಯೊಳಗೆ ನನ್ನ ಅಪ್ಪನೆಯಿಂದ ಯಾರು ಬರ್ತಾರೋ ನಾನು ನೋಡ್ತೀನಿ. ಕೂಗೆ ಕರಿಯವರನ್ನ ನೋಡಿ, ಅಲ್ಲಿ ನಾಲ್ಕು ಜನರು ನನ್ನನ್ನು ಬೆನ್ನಟ್ಟಿ ಬರ್ತಾ ಇದ್ದಾರೆ. ನಿಮ್ಮ ಕಾಲು ಹಿಡಿದು ಬೇಡ್ಕೋತೀನಿ, ದಯವಿಟ್ಟು ನೀವು ನನ್ನನ್ನು ಕಾಪಾಡಲಿ. ನಿನ್ನ ರಕ್ಷಣೆಗಾಗಿ ನಾನಿದ್ದೇನೆ, ಭಯಪಡಬೇಡ. ಈ ಹತ್ತು ಹೊರದಾರ ದಾರಿಯೊಳಗೆ ನನ್ನ ನೆಪ್ಪನೆಯಲ್ಲಿ ಯಾವನೂ ಬರೋದಿಲ್ಲ. ಕೂಗಿ ಕರಿಯವರನ್ನ ಬೇಡಬೇಡಿ, ನೀವು ನನ್ನನ್ನು ಕಾಪಾಡಿದ್ರಲ್ಲ ನಿಮಗೆ ತುಂಬಾನೇ ಥ್ಯಾಂಕ್ಸ್. ಅಂದ ಹಾಗೆ ನಾನಿನ್ನು ಬರಲಿ. ಭಯಭೀತಳಾಗಿರೋ ಭಯದ ಬಿರುಗಾಳಿ ಸಿಕ್ಕು ನೀನು ಭಯಭೀತಳಾಗಿರೋ ಹಾಗೆ ಹೋಗದೆ ಬೇಡ ಶೋಭಾ ಬೇಡ. ಗಂಡನಿಲ್ಲದ ಬಾಳು ಕಂಡವರ ಕೈ ಹಾಕಿ ತಿನ್ನುವಂತಾಗಬಾರದು ನಿನ್ನ ಜೀವನ. ಆ ನಿನ್ನ ಜೀವನದ ಬಾಳು ದೋಣಿ ಅಂಬಿಗನಾಗಿ ಕಡಲ ದಾಟಿಸ್ಬೇಕೆಂಬ ಆಸೆ ಆಗಿದೆ. ಆದರೆ ಚಪ್ಪರದ ಹೆಣ್ಣು ಅಪ್ಪಟ ಸಾಹುಕಾರನ ದೋಣಿ ಹತ್ತು ಯೋಗ್ಯತೆ ನನಗೆ. ಶೋಭಾ ಶೋಭಾ, ವರನಿಗೆ ತಕ್ಕಂತೆ ಓದು ಇರುವಾಗ ಮೃದುವಾಗಿ ವಿಚಾರಿಸಬಾರದು. ಈ ಶ್ರೀಮಂತಿಕೆ ಶಾಶ್ವತವಲ್ಲ, ಶಾಶ್ವತವಾಗಿರೋದು ನಮ್ಮಿಬ್ಬರ ಪ್ರೀತಿ, ಅರ್ಥಾತ್ ಹೃದಯ ಬೆಸುಗೆ. ನೋಡಿ, ನಂದ ಹೆಣ್ಣಿನ ಮನಸ್ಸಿಗೆ ನೀವು ಬಾಳ ಕೊಡ್ತೀನಿ ಅಂತ ಮಾತು ಕೊಟ್ರೆ ಮಾತ್ರ ನಾಳೆ ನಮ್ಮ ಅಣ್ಣನಿಗೆ ಹೇಳ್ತೀನಿ ಈ ವಿಷಯ. ಅಂದ ಹಾಗೆ ದೇವರಾಣಿಗೂ ನೀವು ನನ್ನ ಕೈ ಬಿಡುದಿಲ್ಲ ತಾಣಿ. ಕೇಳಿ, ಹಾಲು ಕೊಟ್ಟವರೆಲ್ಲ ತಾಯಿಯಾಗಲ್ಲ, ಸ್ಮೈಲ್ ಕೊಟ್ಟವರೆಲ್ಲ ಲವರ್ ಆಗಲ್ಲ. ಜನ್ಮ ಕೊಟ್ಟವಳೆ ತಾಯಿ, ಹೃದಯ ಮುಟ್ಟದವಳೇ ಪ್ರೇಮಿ. ನೋಡು ಶೋಭಾ, ನನ್ನಾಣೆ ನಿನ್ನಾಣೆ, ಸೂರ್ಯ ಚಂದ್ರನಿಗೂ ನಿನ್ನ ಎಂದಿಗೂ ಕೈ ಬಿಡೋದು ಆಯ್ತೇ. ಹಾಗಾದ್ರೆ ಇವತ್ತೇ ಮುಗಿಯಲಿ ನಮ್ಮಿಬ್ಬರ ಗಾಂಧರ್ವ ವಿವಾಹ. ನನ್ನೊಲವೇ ಚೆಲುವೆ ಬಳಿಬಾರೆ, ಬಳಿ ಬಂದು ಸಿಹಿ ಮುತ್ತು ನೀಡು, ಸಿಹಿ ಮುತ್ತಿನ ಕಾಣಿಕೆ
ನನ್ನ ಚಲುವೆ ಬೆಳಿ ಬಾರಿ ಬಳಿ ಬಂದು ಸಿಹಿ ಮುತ್ತು ನೀಡು. ಎನಿಸುತ್ತಿದೆ ಓಗಣವಾಯಿತು ಎನಿಸುತ್ತಿದೆ ಅಶೋಭ ಅಶೋಭ ನಡಿ ಹೋಗೋಣ.